ಬಾಳೆ ಬದುಕುವ ಪ್ರೀತಿಯ ಮೋಡಿಗಾರ ಎಂದು ಖ್ಯಾತಿ ಪಡೆದ ಈ ಬರಹಗಾರನ ಒಂದು ಪ್ರೇಮ ಪತ್ರ. ಈ ಪ್ರೀತಿ ಎಲ್ಲವನ್ನು ಮೀರಿದ್ದು. ಈ ಪ್ರೀತಿಗೆ ಸ್ವಾರ್ಥವಿಲ್ಲ, ಅದೊಂದು ನಿಸ್ವಾರ್ಥದ ಭಾವನೆ. ಅಲ್ಲಿ ಕೊಡುಕೊಳ್ಳುವುದರ ಲೆಕ್ಕ ಇರುವುದಿಲ್ಲ. ನೀನು ಮಾಡಿದರೆ ಮಾತ್ರ ನಾನು ಮಾಡುತ್ತೇನೆ ಎಂಬ ನಿರ್ಬಂಧನೆ ಇರುವುದಿಲ್ಲ. ಅದೊಂದು ಸ್ವತಂತ್ರದ ಭಾವನೆ. ನೀ ಕೊಡದಿದ್ದರೆ ನಾನು ಕೊಡುತ್ತೇನೆ ಎಂಬ ಅದ್ಭುತವಾದ ಭಾವವದು. ನೀನು ಇರದಿದ್ದರೂ ನಿನ್ನ ನೆನಪಲ್ಲಿ ಬದುಕುವೆ ಎಂಬ ಆತ್ಮವಿಶ್ವಾಸವದು. ನೀನು ಬಿಟ್ಟು ಹೋದರೂ ತಿರುಗಿ ಬರುವೆನೆಂಬ ನಂಬಿಕೆಯದು. ದೇಹಗಳು ಹರಿದರೂ ಭಾವ ಮತ್ತು ಭಾವನೆಗಳನ್ನು ಬದುಕಿಸುವ ನಂಬಿಕೆಯದು ಈ ಪ್ರೀತಿ. ಸತ್ಯ ಇದು ಪ್ರೀತಿ, ಇಡೀ ಈ ಸೃಷ್ಟಿಯ ಕಾಲದ ಸತ್ಯವದು. ನಗಿಸುವುದು ಪ್ರೀತಿಯೇ, ಅಳಿಸುವುದು ಪ್ರೀತಿಯೇ, ಮೌನವಾಗಿ ಇರುವುದು ಪ್ರೀತಿಯೇ, ಮಾತನಾಡುವುದು ಪ್ರೀತಿಯೇ, ಅಲೆದಾಡಿಸುವುದು ಪ್ರೀತಿಯೇ, ನೆಲೆ ಕಾಣುವುದು ಪ್ರೀತಿಯೇ. ಈ ಎಲ್ಲ ಸೂಚನೆಗಳು ಈ ಪ್ರೀತಿಯ ಆಟವೇ. ಈ ಪ್ರೀತಿಯನ್ನು ಎಂತಹ ಸಂದರ್ಭ ಬಂದರೂ ಸ್ವಾರ್ಥಕ್ಕೆ ಬಲಿ ಕೊಡದೆ ಪ್ರೀತಿಯನ್ನು ಪ್ರೀತಿಯನ್ನಾಗಿಯೇ ಉಳಿಸಿಕೊಳ್ಳುವ ಕಲೆ ಕೆಲವು ತಪಸ್ವಿಗಳಿಗೆ ಮಾತ್ರ ಒಲಿದಿರುತ್ತದೆ. ಅಂತಹ ತಪಸ್ವಿಗಳಲ್ಲಿ ಈ ಬರಹಗಾರ ಒಬ್ಬ. ನೀವು ಪ್ರೀತಿಸುವುದೇ ನಿಜವಾದರೆ ಏನೇ ಕಷ್ಟ ಬಂದರೂ ಬಿಟ್ಟು ಕೊಡಲಾರೆ ಎನ್ನುವ ಧೈರ್ಯ ಇದ್ದರೆ ಮಾತ್ರ ಪ್ರೀತಿ ಮಾಡಿ. ಪ್ರೀತಿಸಿ ಯಾರನ್ನು ಕೈ ಬಿಡಬೇಡಿ. ಪ್ರೀತಿಸುವವರಿಗೆ ಮೋಸ ಮಾಡಿದರೆ ಖಂಡಿತ ಆ ದೇವಲೋಕದಲ್ಲಿ ಸ್ವರ್ಗದ ದಾರಿಯನ್ನು ತೋರಿಸದೆ ನರಕದ ದಾರಿಯನ್ನು ತೋರಿಸುತ್ತಾನೆ. ಒಂದು ಹುಡುಗ ಅಥವಾ ಹುಡುಗಿಯನ್ನು ನೋಡಿದ ತಕ್ಷಣ ಆಗುವುದು ಪ್ರೀತಿಯಲ್ಲ, ಅದು ಕೇವಲ ಆಕರ್ಷಣೆ ಅಷ್ಟೇ. ಪ್ರೀತಿ ಎಂದರೆ ಈ ನಮ್ಮ ಕಣ್ಣುಗಳಿಗೆ ಹನಿಸಬೇಕು, ಅವರನ್ನೇ ನೋಡಬೇಕು ಎಂದು. ನಮ್ಮ ಈ ತುಟಿಗಳಿಗೆ ಹನಿಸಬೇಕು, ಅವರ ಹೆಸರನ್ನೇ ಕೂಗಬೇಕು ಎಂದು. ನಮ್ಮ ಈ ಕಿವಿಗಳಿಗೆ ಹನಿಸಬೇಕು, ಅವರ ಮಾತನ್ನೇ ಕೇಳಬೇಕು ಎಂದು. ನಮ್ಮ ಈ ಕೈಗಳಿಗೆ ಹನಿಸಬೇಕು, ಅವರ ಕೈಯನ್ನೇ ಹಿಡಿಯಬೇಕು ಎಂದು. ನಾವು ನಡೆಯುವ ಪ್ರತಿ ಹೆಜ್ಜೆಗೂ ಹನಿಸಬೇಕು, ಅವರ ಜೊತೆಗೆ ಹೆಜ್ಜೆ ಹಾಕಿ ನಡೆಯಬೇಕು ಎಂದು. ಈ ನಮ್ಮ ಮನಸ್ಸಿಗೆ ಹನಿಸಬೇಕು, ಅವರನ್ನು ಬಿಟ್ಟರೆ ಬೇರೆ ಯಾರಿಗೂ ಜಾಗ ಇಲ್ಲ ಎಂದು. ಸೌಂದರ್ಯದ ನೋಟದಿಂದ ಆಗುವುದು ಪ್ರೀತಿಯಲ್ಲ, ಪರಸ್ಪರ ಎರಡು ಮನಸ್ಸುಗಳ ನಡುವೆ ಆಗುವುದು ನಿಜವಾದ ಪ್ರೀತಿ. ಅಂತ ಪ್ರೀತಿ ನಿಮಗೆ ಸಿಕ್ಕರೆ ಯಾರು ದಯವಿಟ್ಟು ಕಳೆದುಕೊಳ್ಳಬೇಡಿ. ನನ್ನ ಪ್ರೀತಿಯ ಪ್ರೇಯಸಿಗೆ ನನ್ನ ಕವನಗಳಿಗೆಂದರೆ ತುಂಬಾ ಇಷ್ಟ. ಆದರೆ ನನ್ನ ಪ್ರೇಯಸಿಗೆ ಗೊತ್ತಿಲ್ಲ ನನ್ನ ಕವನಗಳ ಹಿಂದಿನ ಸ್ಫೂರ್ತಿ ಅವಳೇ ಎಂದು. ಅದು ಯಾಕೋ ಗೊತ್ತಿಲ್ಲ. ನನ್ನವಳಿಗೆ ದೇವರ ಎಂದರೆ ಪಂಚಪ್ರಾಣ. ಅಪಾರ ನಂಬಿಕೆ, ಅಪಾರ ಭಕ್ತಿ ಅವಳಿಗೆ. ಆದರೆ ನನ್ನ ಭಕ್ತಿ ಅವಳು. ಎಲ್ಲರಿಗಿಂತ ವಿಭಿನ್ನ ರೀತಿಯ ಬೇರೆ ನಡೆನುಡಿ ಅವಳದು. ಪ್ರಪಂಚದ ತಳುಕು ಬಳುಕು ಅವಳಿಗೆ ಇಷ್ಟ ಆಗುವುದಿಲ್ಲ. ಆದರೆ ನನಗೆ ಅವಳ ಸರಳತೆ, ಮುಗ್ಧತೆ ಬಲು ಇಷ್ಟ. ಅವಳಿಗೆ ನನ್ನ ಮೇಲೆ ಪ್ರೀತಿಯಂತೆ ಕವಿಯಾದವನು ನಾನು ಮಾತ್ರ ಕಲ್ಪನೆ ಮಾಡಬಹುದು. ಕಲ್ಪನೆಯೇ ಕಣ್ಣು ಮುಂದೆ ನಿಂತು ನನಗಾಗಿ ಕರಗಿ ನಿಂತರೆ ಹೇಗೆ? ಪ್ರೀತಿಯ ಅಪೇಕ್ಷೆ ಪಟ್ಟಿರುವುದುಂಟು, ಆದರೆ ಪ್ರೀತಿಯನ್ನು ಕಂಡಿರಲಿಲ್ಲ. ಆ ಬ್ರಹ್ಮ ಬರೆದ ಹಣ ಬರಹದ ಮೇಲೆ ಒಂದು ಸ್ವಲ್ಪವೂ ನನಗೆ ನಂಬಿಕೆ ಇರಲಿಲ್ಲ. ಈಗ ಆ ಬ್ರಹ್ಮ ಗೀಚಿದ ಬರಹಕ್ಕೆ ಅಭಿಮಾನಿಯಾಗಿ ಮಾಡಿಬಿಟ್ಟಳು ನನ್ನ ಹೃದಯ ಬರೆಸಿ. ನನ್ನ ಹೃದಯದಲ್ಲಿ ತನ್ನ ಪ್ರೀತಿಯ ಮೂಡಿಸಿ ಒಮ್ಮೆ ಕಲ್ಪನೆಯಾಗಿದ್ದವಳು ಈಗ ನನ್ನ ಚಂದ್ರಕಾಂತೆ. ಒಮ್ಮೆ ಕನಸಾಗಿ ಇದ್ದವಳು ಈಗ ನನ್ನ ಪ್ರೀತಿ. ಒಮ್ಮೆ ಕಾಡಗಿದ್ದವಳು ಈಗ ನನ್ನ ಮನಃಶಾಂತಿ. ಆಕೆಯನ್ನು ಒದರಿಸುವುದಕ್ಕಿಂತ ಹೆಚ್ಚು ಆಕೆಯ ಸನಿಹ ಅವರ ತೋಳಲ್ಲಿ, ಆಕೆಯ ಮಡಿಲಲ್ಲಿ, ಆಕೆಯ ಮನಸ್ಸಲ್ಲಿ ಕರಗಿ ಪ್ರೇಮ ಗ್ರಂಥವ ಅವಳ ಕೈ ಹಿಡಿದು ಗೌಪ್ಯವಾಗಿ ಗೀಚಿ ಬರುವ ಆಸೆಯ ಹಂಬಲ ನನಗೆ. ಯಾಕೆಂದರೆ ಅವಳಿಗೆ ನನ್ನ ಮೇಲೆ ಪ್ರೀತಿಯಂತೆ, ನನಗೆ ಈ ಪ್ರೀತಿಯ ಮೇಲೆ ದೃಷ್ಟಿಯಾದೀತು ಎನ್ನುವ ಇಲ್ಲದ ಚಿಂತೆಯಂತೆ. ನನ್ನ ಜೀವನದ ಏಕೈಕ ಕನಸು ಅವಳೇ, ನನ್ನ ನೋವಿನಲ್ಲಿ ಸಿಕ್ಕ ನಲಿವು ಅವಳೇ.
ನನಗೆ ಪ್ರೇಮಿ ಎನ್ನುವ ಬಿರುದು ಕೊಟ್ಟವಳು ಅವಳೆ. ನನ್ನ ಜೀವನದ ತಪಸ್ಸಿಗೆ ಒಲಿದ ತಪಸ್ಸಿನ ಪ್ರತಿಫಲ ಅವಳೆ. ಓ ನನ್ನ ಆತ್ಮ ಬಂಧುವಿನ ಪ್ರೇಯಸಿ, ನಾನು ನಿನಗೆ ಏನೆಂದು ಹೆಸರಿಡಲಿ? ನಿನ್ನ ಪ್ರೀತಿಗೆ, ನಿನ್ನ ಕಾಳಜಿಗೆ, ನಿನ್ನ ಸ್ಫೂರ್ತಿಗೆ, ನಿನ್ನ ಶಕ್ತಿಗೆ, ನಿನ್ನ ಸಲಹೆಗೆ ಏನೆಂದು ಕರೆಯಲಿ ನಾನು ನಿನ್ನ ಗೆಳತಿಯನ್ನಲೇ, ಪ್ರೀತಿ ಕೊಟ್ಟ ಒಡತಿಯನ್ನಲೇ, ರಕ್ಷಾ ಪೂರಕವಾಗಿ ಮುದ್ದಿಸಿದ ಪ್ರೇಮದ ಮುದ್ದು ರಾಕ್ಷಸಿಯನ್ನಲೇ, ಮಮಕಾರಕ್ಕೆ ನನ್ನ ಮಹಾರಾಣಿಯನ್ನಲೇ ಏನೆಂದು ಕರೆಯಲಿ ನಾನಿಲ್ಲ. ಎಷ್ಟು ಬಗಲಿ ಹೇಳಿದರೂ ಸಾಲದು ನನ್ನವಳ ಬಯಕೆ. ನನ್ನ ಪ್ರೀತಿಯ ಪ್ರೇಯಸಿ ಹುಟ್ಟಿದ್ದು ಒಬ್ಬ ಮಹಾತಾಯಿಯ ಮಡಿಲಲ್ಲಿ. ಈ ಪ್ರಕೃತಿಯ ಸೊಬಗು ತುಂಬಾ ಸುಂದರವಾಗಿತ್ತು ನನ್ನವಳು ಜನ್ಮ ಪಡೆದಾಗ. ನನ್ನವಳು ಈ ಭೂಮಿಯ ಮೇಲೆ ಬಂದ ದಿನ, ಅವಳು ಹುಟ್ಟಿದಾಗ ಮಳರಾಯನ ಹಬ್ಬರವಿತ್ತು. ಸಿಡಿಲು ಕೂಡಿದ ಮಳೆ, ಕಾಮನ ಬಿಲ್ಲಿನ ಕಲರವ, ಆಗಸದಲ್ಲಿ ಗಿಡ ಮರಗಳ ಕಲರವದ ಜೇಂಕಾರದ ರೂಪ ತಾಳಿ ನೃತ್ಯ ಮಾಡುತ್ತಿತ್ತು. ಪ್ರೇಮ ಪಕ್ಷಿಗಳ ಕಲರವ ಕೇಳಿದರೂ ಅವುಗಳೆಲ್ಲ ತಮ್ಮ ತಮ್ಮ ಗೂಡಿನೊಳಗೆ ಬೆಚ್ಚನೆಯ ರೂಪ ತಾಳಿದವು. ಹೊರಗೆ ಚಳಿಗಿದ್ದರೂ ಗೂಡು ಸೇರಿದ ಪಕ್ಷಿಗಳಿಗೆ ಬೆಚ್ಚನೆಯ ಆರ್ಚಯ ಕರುಣಿಸಿದ ಆ ದೇವರು. ನನ್ನ ಪ್ರೀತಿಯ ದೇವತೆಯ ಆಗಮನಕ್ಕೆ ಈ ಪ್ರಕೃತಿಯ ದೇವತೆಯ ಮಳೆ ಸುರಿದು ತಂಪು ಮಾಡಿ ಈ ಭೂಮಿಯನ್ನೇ ಸ್ವರ್ಗ ಮಾಡಿಯಾಗಿತ್ತು. ಚಂದನದ ಬಣ್ಣದವಳು ಆ ನನ್ನ ಚೇತನ. ನಕ್ಷತ್ರದ ಹಾಗೆ ಹೊಳೆಯುವ ಕಣ್ಣುಗಳು, ಧ್ರುವ ನಕ್ಷತ್ರಗಳ ಹಾಗೆ ಒಳಪು ಅವಳ ಕಣ್ಣಿನ ನಯನಗಳಲ್ಲಿ ಉಂಟು. ಅವಳು ಹುಟ್ಟಿದ ಆ ಕ್ಷಣ ಅವಳು ಬೇರೆ ಮಕ್ಕಳ ಹಾಗೆ ಅಳಲಿಲ್ಲ ಅನಿಸುತ್ತದೆ. ಬಹುಶಃ ಯಾರಿಗೂ ಗೊತ್ತಿರಲಿಲ್ಲ ಅವಳು ಹುಟ್ಟಿದಾಗ ಬೇರೆ ಮಕ್ಕಳ ಹಾಗೆ ಯಾಕೆ ಅಳಲಿಲ್ಲ ಅಂತ. ನನಗೆ ಗೊತ್ತು. ಅವಳ ಕಣ್ಣೀರನ್ನು ನನ್ನ ಪ್ರೀತಿಗಾಗಿ ಇರಲಿ ಎಂದು ಉಳಿಸಿರಬೇಕು. ಮನೆಯ ಆವರಣದಲ್ಲಿದ್ದ 7 ಸಿಟ್ಟಿನ ಮಲ್ಲಿಗೆ ಹರಳಿ ಸುಗಂಧ ಬೀರಿ ಅವಳ ಬರುವಿಕೆಯ ಸ್ವಾಗತ ಮಾಡಿದ ಹಾಗೆ ಇತ್ತು. ಅವಳು ಜನಿಸಿದ ಸನ್ನಿವೇಶವನ್ನು ಕಂಡು ಸಂತೋಷದಿಂದ ಕಣ್ತುಂಬಿಕೊಂಡವರು ಅವರ ಮನೆ ಮಂದಿಯಲ್ಲ. ಹೌದು, ನಮ್ಮ ಕಥೆಯ ಕಥಾನಾಯಕಿ ಹುಟ್ಟಿಯಾಗಿದೆ. ನನ್ನ ಹೃದಯದ ಗೂಡಿನ ಮಹಾರಾಣಿ ಹುಟ್ಟಿ ದೊಡ್ಡವಳಾಗಿದ್ದಾಳೆ. ನನ್ನ ಪ್ರೀತಿಯ ಚೇತನ ಹುಟ್ಟಿ ಸರಿಸುಮಾರು ವರ್ಷಗಳಾದಾಗ ನನಗೆ ಪ್ರೀತಿಯ ಪ್ರೇಯಸಿಯಾಗಿ ವರದಾನವಾಗಿ ಸಿಕ್ಕಿದ್ದಾಳೆ. ಈ ಪ್ರೀತಿಯ ಕಥೆ ಹೀಗೆ ಪವಿತ್ರವಾಗಿ ಮುಂದುವರಿಯಲಿದೆ. ನನ್ನ ಪ್ರೇಯಸಿ, ನನ್ನ ಪ್ರಿಯತಮೆ, ಅವಳೆಂದರೆ ನನಗೆ ಪಂಚಪ್ರಾಣ. ಅವಳಿಲ್ಲದ ಈ ಮಹಾರಾಜನ ಜೀವನ ದಿಕ್ಕುದರೆ ಇಲ್ಲದ ಯಾನ. ನನಗೆ ಪ್ರೀತಿಯ ಪ್ರೇಯಸಿಯಾಗಿ ಸಿಕ್ಕ ನನ್ನ ಹೃದಯದ ಭಾಗ್ಯ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ಪ್ರತಿ ಕ್ಷಣ, ಪ್ರತಿದಿನ ನನ್ನ ಕಾಳಿಗೆ ಸಿಕ್ಕ ಅದ್ಭುತವಾದ ಮಾಯದ ಕನ್ನಡಿ ಅವಳು, ನನ್ನವಳು. ಎಲ್ಲಿ ನೋಡಿದರೂ ಅವಳ ಪ್ರೀತಿಯದೇ ಕಲರವಾದ ಪ್ರೀತಿಯ ಬಿಂಬ. ಪ್ರೀತಿಯ ಮುತ್ತು ಕೊಟ್ಟು ತಾಯಿಯಾದಳು, ಪ್ರೇಮದ ಮುತ್ತು ಕೊಟ್ಟು ಪ್ರೇಯಸಿಯಾದಳು. ನಿನಗೆ ನೀನು, ನಿನಗೆ ನಾನು ಅಂತ ಈ ನಮ್ಮ ಪ್ರೀತಿಯ ಗೂಡನ್ನು ನಂದ ಗೋಕುಲವಾಗಿ ಮಾಡಿ ನನ್ನ ಎಲ್ಲ ಸಂತೋಷಕ್ಕೂ ನನ್ನ ಮುದ್ದು ಪ್ರೇಯಸಿಯೇ ಕಾರಣವ. ನನ್ನ ಪ್ರೀತಿಯ ದೇವತೆ ಜೊತೆ ಅವಳ ಮಡಿಲಲ್ಲಿ ಕುಳಿತು ಗಂಟೆ ಪ್ರೀತಿಯ ಮಾತಾಡುವ ಆಸೆ. ಅವಳ ಮಡಿಲಲ್ಲಿ ಮಗುವಿನಂತೆ ಕಾಲ ಕಳೆಯುವ ಆಸೆ. ಈ ನನ್ನ ಕೈಗಳಲ್ಲಿ ಅವಳ ಕೈ ಬೆರಳನ್ನು ಪೂರ್ಣಿಸಿ ದೂರ ತೀರದಲ್ಲಿ ನಾವಿಬ್ಬರೇ ಹೆಜ್ಜೆ ಹಾಕಿ ನಡೆದಾಡುವ ಆಸೆ. ಆ ಬೆಟ್ಟ ಗುಡ್ಡದ ತುದಿಯಲ್ಲಿ ನಿಂತ ಅವಳ ಹೆಸರನ್ನು ಮನಸಾರು ಮನದ ಮಾತಿನಿಂದ ಗೀತಾ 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 ಎಂದು ಕೂಗುವ ಆಸೆ. ಈ ಪರಿಸರದ ಮಡಿಲಿನ ತರಂಗದಲ್ಲಿ ಅವಳ ಹೆಸರನ್ನು ಮತ್ತೆ ಮತ್ತೆ ಮರುಕಳಿಸಿ ಕೇಳುವ ಆಸೆ. ಪ್ರೀತಿಯ ಎಲ್ಲಾ ಸಂತೋಷಕ್ಕೂ ನನ್ನ ಮುದ್ದು ಪ್ರೇಯಸಿಯೇ ಕಾರಣವಾದಳು.
ನನ್ನ ಪ್ರೇಯಸಿಯ ಮಡಿಲಲ್ಲಿ ಕಂಡ ಒಂದೊಂದು ಕ್ಷಣ, ಒಂದೊಂದು ದಿನ ನನ್ನ ಬಾಳಿಗೆ ಬಂಗಾರದ ದಿನಗಳು. ಆ ದಿನಗಳು ಎಲ್ಲಿರುವೆ ಬಾ ನನ್ನ ಹೃದಯ ಗದ್ದೆನಲ್ಲಿ. ಆಗಲೇ ಕನಸಿನ ರಾಜನಿಗೆ ಮಾರ್ಗ ಸಿಕ್ಕಂತೆ, ನನ್ನ ಪ್ರೀತಿಯ ರಾಣಿ ಹೃದಯ ಮಿಡಿದಂತೆ. ಹೇಳ ಬಯಸಿತು ನೀನೇ ನನ್ನ ಕಣ್ಣು ಮುಚ್ಚಿದ ಹೃದಯದ ರಾಣಿ ಎಂದು. ಕಣ್ಣು ಬಿಡುವೆ ನನ್ನಲ್ಲೇ. ಮೋಹನ್, ಇದೇನಿದು? ಈ ದಿನ ಇಷ್ಟು ಬೇಗನೆ ಬಂದು ಈ ಪ್ರಕೃತಿಯ ಮಡಿಲಲ್ಲಿ ನಿಂತ್ಕೊಂಡು ಈ ದೇವಿ ಹತ್ರ ಅದೊಂದು ತಪಸ್ಸನ್ನು ಮಾಡ್ತಾ ನಿನ್ನ ಪ್ರಿಯತಮೆಗಾಗಿ ತಪಸ್ಸು ಮಾಡಿ ಈ ಪ್ರಕೃತಿ ದೇವಿ ದೇವತೆಯಲ್ಲಿ ಏನು ಅಂತ ಮನವಿ ಮಾಡ್ಕೊಂಡೆ? ಈ ನಮ್ಮ ಪ್ರೀತಿಯ ಸಂಗಮ ಚಿರಕಾಲ ಅಮರವಾಗಿ ಹಜರಾಮರವಾಗುವಂತೆ ಕರುಣಿಸಿ ಎಂದು ಆ ದೇವರಲ್ಲೇ ಬೇಡಿಕೊಂಡನು. ಈ ಭೂತಾಯಿಗೆ ಹೆಣ್ಣೆಂಬ ಹೆಸರಿಟ್ಟ ಆ ಮೇಘರಾಜ ಬೋರ್ಗರೆದಾಗ, ಈ ಭೂಮಿಯಲ್ಲಿನ ಹಸಿರೆಂಬ ಸಸಿಯು ಶಿಶುವಾಗಿ ಬೆಳೆದು ನಿಂತಾಗ, ಕಣ್ಣಲ್ಲಿ ಕಾಣುವ ವನಸಿರಿಯ ಬನದಲ್ಲಿ ಕೂಗುವ ಕೋಗಿಲೆಯ ಧ್ವನಿ ಕೇಳಿ ಈ ನನ್ನ ಮನಸ್ಸಿಗೆ ಮಂದಹಾಸ ಮೂಡಿತು. ಚಂದದ ಸೀರೆಯೊಟ್ಟು ಮುಡಿ ತುಂಬ ಮೈಸೂರ ಮಲ್ಲಿಗೆ ಮುಡಿದು ತಾರ ಕುಪ್ಪಸ ತೊಟ್ಟು ನನ್ನ ಬಳಿ ಬಂದು ನೀನು ನಿಂತರೆ ನನ್ನನ್ನೇ ನಾನು ಮರೆಯುವ ಗೀತ, ನನ್ನೆನ್ನೇ ನಾನು ಮರೆತು ಬಿಡುವೆ. ಮೋಹನ್, ಕತ್ತಲು ಕವಿದಿರುವ ಈ ನನ್ನ ಬಾಳಿನಲ್ಲಿ ಕಡಲ ತೀರದ ದೋಣಿಯಂತೆ ನನ್ನನ್ನ ದಡ ತೀರಿಸಬೇಕು ಅಂತ ನೀವು ಬಂದಿದ್ದೀರ ಅಂದಾಗ, ನಿಮ್ಮಂತ ಪ್ರೀತಿಯ ಪ್ರೀತಮೆ ಬಾಳಿನಲ್ಲಿ ನಾನು ಸದಾಕಾಲ ಬೆಳಕಾಗಿ ನಿಲ್ಲುತ್ತೇನೆ. ಮೋಹನ್, ಗೀತಾ ಬೈಲಿ, ಈ ಕರೆಯಲ್ಲಿ ನೆಲೆಸಿರುವ ನೈಜ ದೇವತೆ ನೀನು. ಸಹ್ಯಾದ್ರಿಯ ಶಿರದೊಳಗೆ, ಮಲೆನಾಡಿನ ಮಡಿಲೊಳಗೆ, ಶೃಂಗಾರದ ಗುಡಿಯೊಳಗೆ, ಭವ್ಯತೆಯ ಶಿಲೆಯೊಳಗೆ ಆ ದೇವಲೋಕದ ವೈಭವವನ್ನು ಬೆಳಗಿ ನಿಂತ ಅಂದದ ಅಪ್ಸರೆ ನೀನು. ಈ ದಂತದ ಗೊಂಬೆಯ ಮುಂದೆ ಎಲ್ಲರೂ ನನಗೆ ಶೂನ್ಯವೇ. ಅಂದ್ರೆ ನಿಮ್ಮ ಈ ದೃಷ್ಟಿಯಲ್ಲಿ ನಾನು ಅಷ್ಟೊಂದು ರೂಪವತಿಯಾಗಿ ಕಾಣ್ತಾ ಇದ್ದೀನ? ನನ್ನ ಪ್ರೀತಿ, ಈ ನಿನ್ನ ಕಣ್ಣಿನ ಕಪ್ಪು ನನ್ನ ಪದಗಳ ಕವನಕ್ಕೆ ಶಾಹಿ. ಈ ನನ್ನ ಕಣ್ಣಿನ ನಯನಗಳು ಅದನ್ನ ಹುಟ್ಟಿಸುವ ಮಾಯದ ಕನ್ನಡಿಯ ಪ್ರತಿಬಿಂಬ. ಈ ನಿನ್ನ ತುಸನಗೆ ನಾನು ಕತೆ ಬರೆಯುವ ಅಕ್ಷರಗಳಿಗೆ ಮೆರಗು. ಈ ನಿನ್ನ ಕೇಶವು ಸುಗಂಧ ಭರಿತ ರೂಪ ರೇಖೆಯ ಸೌಂದರ್ಯ ಸಿರಿಯ ಸಿಹಿಯ ಮಂದಾರ. ಈ ನಿನ್ನ ತೊಂಡ ತುಟಿಯ ಮೇಲಿರುವ ಬೆವರಿನ ಹನಿ, ಅದುವೇ ನಿನಗೆ ನನ್ನ ಮೇಲಿರುವ ಪ್ರೀತಿಗೆ ಸಾಂಕೇತಿಕ ಮುತ್ತಿನ ಮಣಿಗಳು. ಈ ನಗುವಲ್ಲಿ ಮೂಡಿ ಬರುವ ಗುಳಿಕೆನ್ನೆ ನಾನು ನಿನ್ನ ಪ್ರೀತಿಯಲ್ಲಿ ಜಾರಿ ಬಿದ್ದ ಜಾಗದ ಸ್ಥಳ. ಈ ಮಾತಿನ ಕವನವ ಅಚ್ಚೇರಿಸಲು ಅದಕ್ಕಿಂತ ಜಾಗ ನನಗೆ ಬೇಕೆ? ಹೇ ಗೀತಾ, ಜೋಪಾನ ಕಣೆ, ಈ ಪ್ರೀತಿಯ ಹೃದಯದ ಸಂಪೂರ್ಣ ಹೊಣೆ ಈಗ ನಿನ್ನ ಕೈಯಲ್ಲಿ ಇದೆ. ಸದಾಕಾಲ ಜೋಪಾನ ಮಾಡಿ ಕಾಪಾಡುವ ಭಾರ ನಿನ್ನದು ಪ್ರಿಯತಮೆ, ನಿನ್ನದು. ಮೋಹನ್,